ಚಿಕ್ಕದುರಾದ ಹಳ್ಳಿ ಬನಶಂಕರಿ. ಆ ಹಳ್ಳಿಯಲ್ಲಿ ಇದ್ದ ಮೃದು ಸ್ವಭಾವದ ಪ್ರಾಮಾಣಿಕ ರೈತನು ಶಂಕರ. ಇವನು ನೆಲದ ಮರ್ಯಾದೆ ಗೊತ್ತಿರುವ, ಬೆಳೆಗೆ ಜೀವವಿಟ್ಟವನಂತೆ ಬೆಳೆದಿದ್ದ. ತಂದೆಯ ಮರಣದ ನಂತರ ತಂದೆಯಿಂದ ಉಳಿದ 25 ಎಕರೆ ಹೊಲವನ್ನೆಲ್ಲ ಶಂಕರ ತನ್ನ ಒಬ್ಬನೇ ಬೆಳೆಸುತ್ತಿರುತ್ತಾ ಬದುಕುತ್ತಿದ್ದ. ಒಂದು ದಿನ ಹಳ್ಳಿಯ ಹತ್ತಿರದ ಸಿಟಿಯಿಂದ ಆಗಮಿಸಿದ ಕೃಷಿ ಕಾಲೇಜಿನ ವಿದ್ಯಾರ್ಥಿನಿ ಅನುಷಾ ಬೆಳೆ ಸಂಶೋಧನೆಗಾಗಿ ಬನಶಂಕರಿಗೆ ಬರುತ್ತಾಳೆ. ಬಿಳಿಯ ಚುಡಿದಾರಿನಲ್ಲಿ ಪುಸ್ತಕ ಹಿಡಿದು ನಗುತ್ತಾ ಮಾತನಾಡುವ ಅವಳ ನೋಟವೇ ಶಂಕರನಿಗೆ ಬೇರೆಯಾಗಿರುತ್ತೆ. ಮೊದಲಿಗೆ ಅವಳು ಶಂಕರನ ಹಿತವಾಚಕತನವನ್ನು ನೋಡಿ ಒಂದು ದೂರವಿದ್ದಾಳೆ. ಆದರೆ ದಿನಗಳೊಳಗೆ ಅವನ ಪರಿಶುದ್ಧ ಮನಸ್ಸು, ಪ್ರಾಮಾಣಿಕತೆ, ಮಾತಿನ ವಿನಯತೆ ಹೀಗೆ ಅನುಷಾಳ ಮನವನ್ನು ಸೆಳೆಯುತ್ತವೆ. ಅವಳು ಬೆಳೆಗೆ ಸಂಬಂಧಿಸಿದ ಹೊಸ ತಂತ್ರಗಳನ್ನೆಲ್ಲ ಹೇಳುತ್ತಿದ್ದಳು. ಆದರೆ ಶಂಕರ ತನ್ನ ತಂದೆಯಲ್ಲಿಂದ ಕಲಿತ ಶೈಲಿಗೆ ನಂಬಿಕೆಯಾಗಿದ್ದ. ಇದರಿಂದಲೇ ಕೆಲವೊಮ್ಮೆ ಅವರ ಮಧ್ಯೆ ಚರ್ಚೆಗಳು, ಜಗಳಗಳು ಆಗುತ್ತವೆ. ಆದರೂ ಪ್ರತಿ ಜಗಳದ ನಂತರವೂ ಅವರು ಮತ್ತಷ್ಟು ಹತ್ತಿರವಾಗುತ್ತಿದ್ದರು. ಒಂದು ಮಳೆಯ ದಿನ ಅನುಷಾ ಮಡಿಲು ಮೇಲೆ ಕಾದ ಮಳೆಯ ತಂಪಿನಲ್ಲಿ ಶಂಕರನ ತುಂಟ ನಗುವಿನ ಹಿಂದೆ ಊರಿ ಪ್ರೀತಿಯನ್ನು ಕಾಣುತ್ತಾಳೆ. ಆ ದಿನ ಅವಳು ತಾನು ಇವನಿಗೆ ಹೃದಯ ಕೊಟ್ಟಿದ್ದಲ್ಲದೆ ಹಳ್ಳಿ ಜೀವನಕ್ಕೂ ಅತಿಯಾಗಿ ಪ್ರೀತಿಯಾಗಿರುವುದನ್ನು ಅರಿಯುತ್ತಾಳೆ. ಆದರೆ ಕತೆಗೆ ಇಲ್ಲಿಂದ ತಿರುವು. ಅನುಷಾಳ ತಂದೆ ನಗರದ ದೊಡ್ಡ ಬಿಸಿನೆಸ್ ಮ್ಯಾನ್. ಅವಳ ಭವಿಷ್ಯದ ಕನಸು ಎಂಜಿನಿಯರ್ ಜೊತೆ ಮದುವೆಯಾಗಬೇಕು ಎಂಬ ಪ್ಲಾನ್ ಇದ್ದ. ಬನಶಂಕರಿಗೆ ಬಂದದ್ದು ಕೇವಲ ವಿದ್ಯಾಭ್ಯಾಸಕ್ಕೆ ಮಾತ್ರ ಎಂಬ ಸ್ಪಷ್ಟ ಸೂಚನೆ. ಶಂಕರನಿಗೆ ಇದು ಘಾಸಿಯಂತೆ ಆಗುತ್ತೆ. ಒಂದು ಸಂಜೆ ಅವಳು ಶಂಕರನ ಬಳಿ ಹೇಳುತ್ತಾಳೆ, ನಾನು ನಿನ್ನ ಪ್ರೀತಿಸುತ್ತೇನೆ ಶಂಕರ. ಆದರೆ ನನ್ನ ಕುಟುಂಬ, ನನ್ನ ಕನಸುಗಳು ಬೇರೆ ದಿಕ್ಕಿನಲ್ಲಿ ಹೋಗುತ್ತಿದ್ದೆ. ನಾನು ಬರಬೇಕಿಲ್ಲ ಈ ಹಳ್ಳಿಗೆ ಮತ್ತೆಗ. ಶಂಕರ ಏನು ಹೇಳದೆ ನಗು ಮಾಡುತ್ತಾನೆ. ಹಳ್ಳಿಗೂ ಪ್ರೀತಿಗೂ ಒಂದೇ ಒಡ್ಡೋಣೆ. ಎರಡು ತಾನಾಗಿಯೇ ಬೆಳೆಯಬೇಕು. ಬೆಳೆಸಲು ಬಲವಿಟ್ಟರೂ ಒಂದು ಹಂತದಲ್ಲಿ ಅದು ಕೈತಪ್ಪಬಹುದು. ಅವನ ಆ ಮಾತು ಅನುಷಾಳ ಕಣ್ಣಿಗೆ ನಿಲ್ಲದ ಕಣ್ಣೀರನ್ನು ತರಿಸುತ್ತದೆ. ಅವಳು ಹೋದಳು. ವರ್ಷಗಳು ಹಾದುಹೋಯಿತು. ಬನಶಂಕರಿಯು ಈಗ ಮಾದರಿ ಹಳ್ಳಿ. ಶಂಕರ ಕೃಷಿ ಇಲಾಖೆಯಿಂದ ಪ್ರಶಸ್ತಿ ಪಡೆದಿದ್ದ. ಹೊಸ ತಲೆಮಾರಿಗೆ ತಾನೇ ತರಬೇತಿ ಕೊಡುತ್ತಿದ್ದ. ಅವನ ಮಡಿಲಲ್ಲಿ ಹೊಸ ಕನಸುಗಳು. ಆದರೆ ಮನದೊಳಗೆ ಅವಳ ನೆನಪೊಂದು ಇನ್ನೂ ನೆಲೆಯಾದೀತು. ಒಂದು ದಿನ ಹಳ್ಳಿ ಗ್ರಂಥಾಲಯಕ್ಕೆ ಪುಸ್ತಕ ಕೊಡುವಂತೆ ಕಾರ್ ಒಂದರಲ್ಲಿ ಯಾರೋ ಬರುತ್ತಾರೆ. ಬಿಳಿ ಚುಡಿದಾರ, ಕೈಯಲ್ಲಿ ಕೃಷಿ ಸಂಶೋಧನಾ ಪುಸ್ತಕಗಳು. ಅವಳು ಅನುಷಾ. ಹಳೆಯ ಪ್ರೇಮ ಹಳದಿಯಾಗಿದ್ದರೂ ಅದು ಮರೆಯಾಗಿಲ್ಲ. ಅವನನ್ನು ನೋಡಿದಾಗ ಅವಳು ನಗುತ್ತಾಳೆ. ನೀನು ಇಂದಿಗೂ ನನ್ನನ್ನು ಮರೆಯಲೇ ಇಲ್ಲವಲ್ಲ ಶಂಕರ. ಅವನು ನಗುತ್ತಾನೆ. ನಾನು ಮರೆಯಲಿಲ್ಲ, ಮಣ್ಣು ಮರೆಯಲಿಲ್ಲ. ಪ್ರೀತಿ ಮರಳಿ ಬಂದಿತ್ತಾ? ಇಲ್ಲ ಎಂಬುದು ಓದುಗರ ಊಹೆಗೆ ಬಿಡೋಣ.